ಮುತ್ತೈದೆ ಹುತ್ತದಲ್ಲಿ ಕೈ ಇಟ್ಟ ಮುತ್ತೈದೆ ನಾನೇ ಕರೆತಿ ಗಂಗವ್ವ ಸತಿ ಶಿರೋಮಣಿ ಎಂದು ಸರ್ಪದ ಹೆಡೆಯಲ್ಲಿರುವ ರತ್ನದಂತೆ ನನ್ನ ಮನದುದ್ದಕ್ಕೂ ಮಿಂಚಿ ಶೋಭಿಸುತ್ತಿರುವಳಲ್ಲ ಈ ಊರ ಬಡ ರೈತನಾದ ಸತ್ಯವಂತನ ಹೆಂಡತಿ ಶಬರಿ. ಲೇ ಶಬರಿ, ಎಂದು ನೀ ಹೊಸ ಮಾಲಿಗಿತ್ತಿಯಾಗಿ ನಮ್ಮ ಊರಿಗೆ ಕಾಲಿಟ್ಟೆಯೋ ಅಂದೇ ನಿನ್ನ ಮೇಲೆ ಕಣ್ಣಿಟ್ಟೆ. ನಾ ಕಣ್ಣಿಟ್ಟ ಹೆಣ್ಣು ಕಾಲಿಟ್ಟ ಭೂಮಿಯನ್ನು ದಕ್ಕಿಸಿಕೊಳ್ಳುವುದೇ ಈ ದೇಸಾಯಿ ಗೌಡನ ಹೊಟ್ಟು ಗುಣ. ಬಟ್ ನನಗೆದುರಾಗಿ ನಿಂತ ನಿನ್ನ ಮುತ್ತಿನ ಮೈದನ ಜಮದಗ್ನಿಯ ಮೇಲಿನ ಸೇರಿಯಾಗಿ ನಿನ್ನೆ ನನ್ನ ಆಳುಗಳಿಂದ ಅರಗಿಸಿದೆ ನಿನ್ನ 1 ಎಕರೆ ವರಲಕ್ಷ್ಮಿ ಹತ್ತಿ ಬೆಳೆಯನ್ನು. ಈ ದೇಸಾಯಿ ಗೌಡನ್ನು ಕೆಣಕಿ ಬದುಕುವ ಕುನ್ನಿ ಆ ಜಮದಗ್ನಿಯ ಆಗಿರಲಿ ಜರಾಸಂಧನೇ ಆಗಿರಲಿ, ಒಟ್ಟಿನಲ್ಲಿ ಈ ಪೃಥ್ವಿಯಲ್ಲಿ ಯಾರೇ ಆಗಿರಲಿ ಅವರನ್ನು ಜೀವಂತ ಮಸನ ಮಾಡುವುದೇ ಈ ದೇಸಾಯಿ ಗೌಡನ ಧರ್ಮ ಗುರಿ. ಲೇ ಮಗನೇ ಜಮದಗ್ನಿ, ಒಗ್ಗಟ್ಟಿನಿಂದ ಕೂಡಿ ಬಾಳುತ್ತಿರುವ ನಿಮ್ಮೂವರು ಅಣ್ಣ ತಮ್ಮಂದ್ರ ಮಧ್ಯೆ ಬೆಂಕಿ ಹಚ್ಚಿ ಬ್ರಹ್ಮ ವಿಷ್ಣು ಮಹೇಶ್ವರಂತೆ ಮೆರೆತಿರುವ ನಿಮ್ಮೂವರನ್ನು ಮಸನ ಮಾಡಿ ನಿನ್ನತ್ತಿಗೆ ಶಬರಿಯನ್ನು ಅಪ್ಪಿ ಮುತ್ತಿಟ್ಟು ಮುದ್ದಾಡಿ ಕೊನೆಗೆ ನನ್ನ ಅರಮನೆಯ ಸೂಳೆಯನ್ನಾಗಿ ಮಾಡಿಕೊಂಡು ಇಡೀ ನಾಡಿಗೆ ನಾನೇ ನಾಯಕನಾಗಿ ಮೆರೆದಿದ್ದರೆ ನನ್ನ ಹೆಸರು ಪೊಲೀಸ್ ಪಾಟೀಲ್ ದೇಸಾಯಿ ಗೌಡನೇ ಅಲ್ಲ.
ಬಬಲಾದಿ, ಲೇ ಮಗನ ಬಬಲಾದಿ, ಹೇಳ್ರಿ ಅಪ್ಪ ಗೌಡ್ರ. ಲೇ ಬಬಲಾದಿ, ನಿನ್ನೆ ನಮ್ಮ ಆಳುಗಳು ಆ ಸತ್ಯವಂತ ಹತ್ತಿ ಬೆಳೆ ಹರಗಿದ ಘಟನೆ ಬಗ್ಗೆ ಏನಾದರೂ ಸೊಕ್ಕಿನಿಂದ ಮಾತನಾಡಿದನೇ ಆ ಬಡ ಬಿಕಾರಿ ನನ್ನ ಮಗ ಸತ್ಯವಂತ. ಯಪ್ಪ ಗೌಡ್ರ, ಆ ಸತ್ಯವಂತನಿಗೆ ಏನು ಮಾತಾಡಿಲ್ರಿಪ್ಪ, ಏನು ಮಾತಾಡಿಲ್ಲ. ಅವ್ರ ತಮ್ಮದ ನೋಡ್ರಿ ಪುಂಡ ಪುಡಾರಿ ಜಮದಾಗಿನಿ ಭಾಳ ಕ್ಯಾಟ್ ಮಾತಾಡ್ಯಾನ್ರಿಪ್ಪ, ಭಾಳ ಕ್ಯಾಟ್ ಮಾತಾಡ್ಯಾನ. ಏನಂದು ಮಾತನಾಡಿದನೇ ಆ ಕೊಬ್ಬಿದ ಕುಣ್ಣಿ ಜಮದಗ್ನಿ. ಯಪ್ಪ ಗೌಡ್ರ, ಮಾತಾಡಿ ಹಂಗ ಬಿಟ್ಟಿಲ್ರಿ ಅಪ್ಪ ಗೌಡ್ರವ, ಮಾತಾಡಿ ಹಂಗ ಬಿಟ್ಟಿಲ್ರಿ. ನೀವು ಅವನೊಂದು ಎಕರೆ ವರ್ಣಮಹಾಲಕ್ಷ್ಮಿ ಹತ್ತಿ ಬೆಳೆ ಹರಿಗಿರಲ್ರಿ, ಅದಕ್ಕಾಗ್ರಿ ನೀವು ಅವ್ರಿಗೆ ಕೋಟಿ ರೂಪಾಯಿ ಖರ್ಚು ಮಾಡಿ ಬಿಲ್ಡಿಂಗ್ ಇಟ್ಟಿರ್ಲಿ ಹೊಲ್ದಾಗ ಬಿಲ್ಡಿಂಗ್. ಆ ಬಿಲ್ಡಿಂಗ್ ನಾ ನೆಲಸಮ ಮಾಡ್ತೀನಿ ಹೇಳ್ರಿ, ನೆಲಸಮ ಮಾಡ್ತೀನಿ ಹೇಳಿ. ಏನು ನಮ್ಮ ಬಿಲ್ಡಿಂಗ್ ನೆಲಸಮ ಮಾಡ್ತೀನಿ ಎಂದು ಪುಂಡ ಪ್ರಚಂಡನಂತೆ ಹಾರಾಡಿದನೇ ಆ ಮತೀನ ಜಮದಗ್ನಿ. ನೋಡ್ರಿ ಪಾಟೀಲ್ರ, ಹಾರ್ಯಾಡಿ ಅಟ್ಟ ಬಿಟ್ಟಿಲ್ರಿ, ಹಾರ್ಯಾಡಿ ಅಟ್ಟ ಬಿಟ್ಟಿಲ್ಲ. ನಿಮ್ಮ ಇಬ್ಬರು ಮಾವಾಯನ ಜಾಮೂನು ಹರಿಕಿ ಕೋಣ ಕಡ್ದಂಗ ಊರೆಲ್ಲ ಓಡಾಡಿ ಕಡಿತೇನ್ರಿ, ಓಡಾಡಿ ಕಡಿತೇನ. ಏನು ಸುತ್ತೇಳು ಹಳ್ಳಿಗೆ ಸುಬೇದಾರ ಎನಿಸಿಕೊಂಡಿರುವ ಈ ದೇಸಾಯಿಗಳು ಮನೆಗೆ ಬಂದು ನಮ್ಮಿಬ್ಬರನ್ನು ಓಡಾಡಿಸಿ ಕಡಿತನೆಂದು ಮಾತನಾಡಿದರೆ ಆ ಸೊಕ್ಕಿನ ಕೊಂಡಿ ಜಮದಗ್ನಿ. ಶ್ರೀರಾಮ್ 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 ನಿನಗೆ ಮಾತನಾಡೋದು ಅಷ್ಟೇ ಗೌಡ. ಸೊಕ್ಕಿನಿಂದ ಮಾತನಾಡುವಂತ ನಿಮ್ಮತ್ತ ಸೊಕ್ಕಿನ ಶ್ರೀಮಂತರಿಗೆ ಹೀಗೆ ಮಾತನಾಡುತ್ತೇನೆ. ಹೇ ಅಗ್ನಿ, ಬರೀ ಅಗ್ನಿ ಅಲ್ಲ, ಮರ್ಯಾದೆ, ಮರ್ಯಾದೆಯಿಂದ ಜಮದಗ್ನಿ ಅಂತ ಮಗಳು. ಲೇ ಜಮದಗ್ನಿ, ಪುಂಡರ ನಾಡಿನಲ್ಲಿ ಗಂಡುಗಲೆಗೆ ಮರಿತಿರುವ ಈ ದೇಸಾಯಿಗಳನ್ನು ಮಾಡುತ್ತಿರುವ ಪ್ರತಿಯೊಂದು ಕಾರ್ಯಕ್ಕೆ ಅಡ್ಡ ಬರ್ತಿರುವ ನಿನ್ನನ್ನು ಕಚ್ಚಲೆ ಬಿಡಲಾರೆ. ಕರಿ ಕಾಳಿಂಗ ಸರ್ಪವಾಗಿ, ಕರಿ ಕಾಳಿಂಗ ಸರ್ಪ ನೀನಲ್ಲೇ ಅಡ್ಡಾಡಿ ನನ್ನ ಮಗನೇ. ನೀನೊಂದು ಕರಿ ಕರಡಿ. ಅವರಿವರ ಬರೆದ ಕತೆ ಕಾದಂಬರಿನ ಓದಿ ನೀನು ಕರಿ ಕಾಳಿಂಗ ಸರ್ಪ ಎಂದು ಹೆಸರಿಟ್ಟುಕೊಂಡ ಮಾತ್ರಕ್ಕೆ ನೀನೇನು ದೊಡ್ಡ ಸೂರನಲ್ಲ. ಲೇ ಗೌಡ, ಬಂಡಾಯ ಎಬ್ಬಿಸಿದ ನಿಮ್ಮತ್ತ ಬಂಡ ಶ್ರೀಮಂತರನ್ನು ಒದ್ದು ಬುದ್ಧಿ ಕಲಿಸಲು ಭೂಗತ ಲೋಕದಿಂದ ಅವತರಿಸಿ ಬಂದ ಪುಂಡ ಪುರುಷರ ಗಂಡ ಈ ಜಮದಗ್ನಿ. ಪುಂಡ ಪುರುಷರ ಗಂಡ. ಲೇ ಜಮದಗ್ನಿ, ಪುಂಡ ಪುರುಷರ ಗಂಡ, ಗಂಡದ ಸೂರರ ಮಿಂಡ ನಾನೆಂದು ಅಬ್ಬರಿಸಿದರೆ ಆಹುತಿ ಆಗುವೆ. ಇದೇ ನನ್ನ 7 ಬಾರಿನ ಬಂದೂಕಿನ ಬಾಯಿಗೆ. ಅದೆಲ್ಲವನ್ನು ಅರಿಯದ ಅವಿವೇಕಿ ನೀನಾಗಿ ಬದುಕಿ ರಕ್ಷಿಸಿಕೋ ಈ ನಿನ್ನ ಜೀವವನ್ನು. ಇಲ್ಲವಾದರೆ ನೆಲ ಕಾಣದ ಇಲಿಯಾಗಿ ಸತ್ತು ಸುಡುಗಾಡ ಸೇರುವೆ ಈ ಶ್ರೀಮಂತ ಸಿಂಹ ದೇಸಾಯಿಗೌಡನ ಕೈಯಲ್ಲಿ. ನನ್ನ ಪ್ರಾಣದ ಮೇಲೆ ನನಗೆ ಆಸೆನೇ ಇಲ್ಲ ಗೌಡ. ಏಕೆಂದರೆ ಸಿಕ್ಕಂತೆ ಕುರಿ ಹಾಲು ಕುಡಿದು ನಿಮ್ಮಂತ ಮದಾಂತರ ಮದಾಯಿಸಲು ಸಿದ್ಧನಾಗಿ ನಿಂತ ವೀರ ಕೇಸರಿ ಜಮದಗ್ನಿ. ಇದನ್ನೆಲ್ಲವೇನು ನೀನು ತಿಳಿಯದೆ ನಾನೇ ಸಾಹುಕಾರ, ನಾನೇ ಸರ್ದಾರಿನೆಂದು ಹಾರಾಡಿದರೆ ಕ್ಷಣ ಮಾತ್ರದಲ್ಲಿ ಹರಿದಿರುವೆ ಈ ನಿನ್ನ ಕೊಬ್ಬಿದ ದೇಹವನ್ನು. ಲೇ ಬಡಕುಂಡಿ ಜಮದಗ್ನಿ, ಈ ದೇಸಾಯಿ ಗೌಡನೆಂದರೆ
ಇಡೀ ಅಂಡರ್ ವರ್ಲ್ಡ್ ನಲ್ಲಿರುವ ನಿನ್ನಂತ ಸಾವಿರಾರು ಪುಂಡ ಪ್ರಚಂಡರೇ ಗಡಗಡೆ ನಡಿಗಿ ಶರಣೆನ್ನುತ್ತಾರೆ. ಅಂತದ್ರಲ್ಲಿ ನೀನ್ ಯಾವ ಗಿಡದ ತಪ್ಪಲೇ ಈ ದೇಸಾಯಿ ಗೌಡನಿಗೆ ಸುಮ್ಮನೆ ಹೊರಟು ಹೋಗಿ ಬಿಡು. ನೀನಿಲ್ಲಿಂದ ಹಾಗೆ ಹೊರಟು ಹೋಗಲು ಬಂದಿಲ್ಲ ದೇಸಾಯಿ ಗೌಡ. ನಿಲ್ಲದ ಸಮಯ ಸಾಧಿಸಿ ನನ್ನ ಹೊಲಕ್ಕೆ ನಿನ್ನ ಆಳುಗಳನ್ನು ಕಳಿಸಿ ತುಂಬಿ ನಿಂತ ನನ್ನ ಹತ್ತಿ ಬೆಳೆಯನ್ನು ನಾಶ ಮಾಡಿ ನನ್ನ ಅಣ್ಣನ ಕೈಯನ್ನು ಸುಟ್ಟು ಹಾಕಿ ಹೇಳಿ ಕುಳಿತಿರುವ ನಿನ್ನ ಹೆಡಮುರುಗಿಯನ್ನು ಕಟ್ಟಿ ಏನ ಮಾಡಲು ಹೆಪ್ಪಲಿಯಾಗಿ ಬಂದಿರುವೆ. ನಿನ್ನ ಪಾಲಿನ ಎಂಬ ಧರ್ಮನಾಗಿ ಯಮಧರ್ಮ. ಜೋಡು ಹುಲಿಗಳಾಗಿ ಇಡೀ ನಾಡನ್ನೇ ಆಳಬೇಕೆಂದಿರುವ ಕರೋಡಪತಿಗಳಾದ ನಮ್ಮಿಬ್ಬರನ್ನು ಎದುರು ಹಾಕಿಕೊಂಡು ನೆಗೆದು ಬಿದ್ದು ಸಾಯಬೇಡಲೇ ಹುಚ್ಚ. ಹುಚ್ಚ ನಾನಲ್ಲೇ ಬಚ್ಚ. ಈ ಜಮದಗ್ನಿ ನಿಮ್ಮಂತ ಬಂದ ಶ್ರೀಮಂತರ ನೆತ್ತಿ ಮೇಲೆ ಕಾಲಿಟ್ಟು ನೆತ್ತರ ಕುಡಿಬೇಕೆಂದು ಶಿವಲೋಕದಿಂದ ಸಿಡಿದು ಬಂದಿರುವ ಶಿವನ ಅವತಾರ ವೀರ ಪುರುಷ ಈ ಗಂಡುಗಲಿ ಜಮದಗ್ನಿ. ನೀನ್ ಯಾವ ಶಿವನ ಅವತಾರದ ಜಮದಗ್ನಿಲೇ ಮಳ್ಳ ಕುರಿಯೇ. ನಿನ್ನಂತೆ ಹರ ಶಿವ ಜಮದಗ್ನಿ ಎಂದು ಮೆರೆದ ಮಹಾನುಭಾವರೆಲ್ಲ ಮಣ್ಣು ಮುಕ್ಕಿದ್ದಾರೆ ಈ ಸುರಪತಿ ಇಂದ್ರ ಸುರೇಂದ್ರ ಪಾಟೀಲನ ಕೈಯಲ್ಲಿ. ಅಂದಾಗ ನೀನ್ಯಾವ ಶೂರ, ನೀನ್ಯಾವ ಶಿವನ ಅವತಾರದ ಜಮದಗ್ನಿಲೇ. ಹೋಗಲೇ ಹೋಗು. ಲೇ ಸುರೇಂದ್ರ ಪಾಟೀಲ್, ನಾನು ಆಗಿನ ಕಾಲದ ಜಮದಗ್ನಿಯಲ್ಲೇ ರಣ ಹೇಳಿ ನನ್ನ ಮಗನೇ. ಉದೋ ಉದೋ ಎಂದು ಬಂದ ಭಕ್ತರ ಕಷ್ಟವನ್ನು ನಿವಾರಿಸಿ ಕಲಿಯುಗದ ಕರುಣಾಮಯಿ ಜಗದ ಧೋರಣೆದ ಏಳಕೊಳ್ಳದ ಎಲ್ಲಮ್ಮನ ಗಂಡ ಜಮದಗ್ನಿ ದೇವಲೋಕದ ದೇವ ಪುರುಷ. ಈ ಜಮದಗ್ನಿ ನಿಮ್ಮಂತ ಬಂಡ ಶ್ರೀಮಂತರ ನೆತ್ತಿ ಮೇಲೆ ಕಾಲಿಟ್ಟು ನಿಮ್ಮ ನೆತ್ತರವನ್ನೇ ನೆಕ್ಕಲೇಬೇಕೆಂದು ಬ್ರಹ್ಮ ಸೃಷ್ಟಿ ಮಾಡಿ ಕಳಿಸಿರುವ ಭೂಗತ ಲೋಕದ ಜಮದಗ್ನಿ. ಭೂಗತ ಲೋಕದ ಜಮದಗ್ನಿ. ಭೂಗತ ಲೋಕದ ಜಮದಗ್ನಿ ನಾನೆಂದು ನಿಗುರಾಡಿದರೆ ನಿಗಿರಿ ನಿಂಗಪ್ಪನ ಪಾದ ಸೇರುವೆ ಈ ಶ್ರೀಮಂತ ಸಿಂಹ ದೇಸಾಯಿ ಗೌಡನ ಕೈಯಲ್ಲಿ. ಸುಮ್ಮನೆ ಈ ಸಿಂಹವನ್ನು ಸಿಟ್ಟಿಗೆ ಬಿಸಿ ಸೇಡಿಗೆ ಸೇಡ. ಯಾರಪ್ಪನೆ ಪಡೆದು ನನ್ನ ಮನೆಗೆ ಕಾಲಿಟ್ಟೆಯೋ ಅದಮ ಅದಮ ನಾನಲ್ಲೇ ಗೌಡ. ಇವನು ಸನಾತನವಾದ ಗಂಡುಗಳಿಯ ಪುಂಡ. ತಪ್ಪು ಮಾಡಿದ ನಿಮ್ಮಂತ ನರವ್ಯಾಘ್ರಗಳ ನರವನ್ನೇ ಕತ್ತರಿಸಿ ನಿಮ್ಮನ್ನು ನರಕಕ್ಕೆ ಕಳಿಸಲು ನಿನ್ನ ಅಪ್ಪಣೆಯೂ ಬೇಕಿಲ್ಲ, ನಿಮ್ಮ ಅಪ್ಪನ ಅಪ್ಪಣೆಯೂ ಬೇಕಿಲ್ಲ. ಲೇ ಗೌಡ, ಬಡ ರೈತರ ರಕ್ತವನ್ನು ನೀರಿನಂತೆ ಕುಬೇರನಾಗಿ ಮೆರೆಯುತ್ತಿರುವ ಗೌಡ, ನನ್ನ ಹತ್ತಿ ಬೆಳೆಯನ್ನು ಯಾವ ಕಾರಣಕ್ಕಾಗಿ ನಾಶ ಮಾಡಿದೆ ಎಂದು ನಿನ್ನ ಎದೆ ತಟ್ಟಿ ಕೇಳಲು ಬಂದಿದ್ದೇನೆ. ಹುಲಿ ಎಬ್ಬಿಸಿದ ಹುಲಿ ರಾಯನಾಗಿ. ಲೇ ಬಡ ಕುನ್ನಿ ಜಮದಗ್ನಿ, ಹುಲಿ ಎಬ್ಬಿಸಿದ ಹುಲಿ ನಾನೆಂದು ಸೇಡಿಗೆ ಸೇಡಿ ಎಂಬ ಈ ಘಟ ಸರ್ಪದ ಹೆಡೆ ತುಳಿದು ಬದುಕಲು ಪ್ರಯತ್ನ ಪಟ್ಟರೆ ರಣಹೊದ್ದಾಗಿ ಹರಿದು ತಿನ್ನುವೆ ಈ ನಿನ್ನ ಗಾಢವಾದ ದೇಹವನ್ನು. ಸುಮ್ಮನೆ ಇಲ್ಲಿಂದ ಹೊರಟು ಹೋದರೆ ಸರಿ, ಇರದಿದ್ದರೆ ಕಡಿದು ಹೆರಿಗೆ ತುಂಬಬೇಕಾಗುತ್ತದೆ ಈ ನಿನ್ನ ಗಾಢವಾದ ದೇಹವನ್ನು. ಲೇ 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 ತಮ್ಮ ಜಮದಗ್ನಿ ಏನು ಅವಗೇಳಿ ಕಾಣ್ತಿಪ್ಪ. ಸುಮ್ಮನೆ ನಾವು ಗೌರ್ ಹೇಳಿದಂಗೆ ಕೇಳ್ಬಿಡಲ್ಲ. ಬಬಲಾದಿ, ಇನ್ನೊಂದು ಸಾರಿ ಲೇ ಎಂದು ಬಗದರೆ ಮಗನ ನಿನ್ನ ಕುತ್ತಿಗೆ ಈಚೆಗೆ ಕೊಂದು ಬಿಡುತ್ತೇನೆ. Get low when the whistle go.
ಏನೋ ಬಡ ಭಿಕಾರಿ. ಸುತ್ತೇಳು ಹಳ್ಳಿಗೆ ನೀ ಸುಬೇದಾರ್ ನೆನೆಸಿಕೊಂಡಿರುವ ನನ್ನ ದೇಸಾಯಿ ಗೌಡನಿಗೆ ಎದುರಿಗೆ ನಿಂತು ಕುರಿ ಕಾಯುವ ಹೊಮ್ಮನಕ್ಕೆ ಹಾರಾಡ್ತಿರುವೆಯಲ್ಲ. ಯಾರೋ ನೀನು ಕತ್ತೆ? ಕತ್ತೆ ನಾನಲ್ಲೇ ಕರಿ ಮಸುವೆ ಶ್ರೀಮಂತನ ಕುಮಾರಿ. ನೀನೊಂದು ಕೊಬ್ಬಿ ನಿಂತ ಕಮಂಗಿ. ಕುರಿ ಕಾಯೋ ಹುಂಬ ನಾನಲ್ಲ ಬಲ್ಬೋಲ್. ನಿಮ್ಮಂತ ಹರಿಯದ ಹಕ್ಕಿಯ ರೆಕ್ಕೆ ಪುಕ್ಕಣಿ ಕತ್ತರಿಸಿ ಸೊಕ್ಕಿನಿಂದ ಆರಾಡುವ ನಿಮ್ಮಂತ ಜಂಬದ ಹೆಣ್ಣಿಗೆ ತಕ್ಕ ಪಾಠ ಕಲಿಸಲು ಭಾರತ ಮಾತೆಯ ಮಡಿಯಲ್ಲಿ ಹುಟ್ಟಿ ಬಂದ ಹುಬ್ಬಳ್ಳಿಯ ಹುಂಬ ಈ ಜಮದಗ್ನಿ. ಜಮದಗ್ನಿ, ಹೂವಾಗಿ ಅರಳಿಗಿಂತ ನನ್ನ ಭಾವಿ ಸತಿಯಾಗಬೇಕಾದ ಈ ರೇಣುಕಾಳಿಗೆ ನೀನೇನಾದರೂ ಸಿಕ್ಕಂತೆ ಮಾತನಾಡಿದರ ಈ ಪಾಟೀಲ ಹಾವಾಗಿ ಕಚ್ಚಿ ಹರಿದು ತಿನ್ನುತ್ತಾನೆ ಈ ನಿನ್ನ ಗಾಢವಾದ ದೇಹವನ್ನ. ಒಚ್ಚಬಾಯಿರನೆ ಹೇಳಿ ನನ್ನ ಮಗನೇ, ಹರಿಯದ ಹೆಣ್ಣಿನ ಮುಂದೆ ನಿನ್ನ ಜಂಬ ಕಚ್ಚಿಕೊಳ್ಳಬೇಡ. ನನ್ನ ಪ್ರಾಣ ತೆಗೆಯಲು ನಿನಗೇಕೋ ಆ ನಿಮ್ಮಪ್ಪನಿಗೂ ಸಾಧ್ಯವಿಲ್ಲ. ಮುಚ್ಚ ಬಾಯಿ ಬಡ ಭಿಕಾರಿ. ಇನ್ನೊಂದು ಸಾರಿ ಹದ್ದು ಮೀರಿ ಮಾತನಾಡ್ರೆ ನಿನ್ನ ಹೆಣ ಹದ್ದು ಕಾಗೆ ನಾಯಿ ನರಿಗಳಿಗೆ ಆಹಾರವಾಗಬೇಕಾಗುತ್ತೆ. ಎಚ್ಚರದಿಂದ ಮಾತನಾಡು. ಎಚ್ಚರ ತಪ್ಪಿ ಹದ್ದು ಮೀರಿ ಮಾತನಾಡ್ತಿರುವುದು ನಾನೆಲ್ಲ ಬಣ್ಣದ ಬಡಿಬಾರ್ದ ಹೆಣ್ಣೆ. ತಪ್ಪು ಮಾಡಿದ ನಿಮ್ಮ ಅಣ್ಣನಿಗೆ ಬುದ್ಧಿ ಹೇಳಿ ನನ್ನ ಹತ್ತಿ ಬೆಳೆ ನಾಶ ಮಾಡೋದಕ್ಕೆ ನಷ್ಟ ಕೊಡಲು ಹೇಳು. ಆಗ ನಾನು ನಿನ್ನನ್ನು ಹೆಣ್ಣೆಂದು ತಿಳಿಯುತ್ತೇನೆ. ಒಂದು ವೇಳೆ ನಮ್ಮಣ್ಣನಿಗೆ ಬುದ್ಧಿ ಹೇಳಿ ನಿನಗಾದ ಬೆಳೆ ನಷ್ಟನ ಕೊಡದೆ ಇದ್ರೆ ಏನೋ ಮಾಡ್ತೀಯಾ? ನನ್ನ ಹತ್ತಿ ಬೆಳೆ ನಾಶ ಮಾಡಿದಕ್ಕೆ ನಷ್ಟ ನೀವು ಕೊಡದಿದ್ದರೆ ಅಣ್ಣ ತಂಗಿ ಇಬ್ಬರನ್ನು ತಳಗ ಕೆಡವಿ ನನ್ನ ಚುರುಕಿ ಕಾಲು ಮರಿಯಿಂದ ತುಳಿದು ನಿಮ್ಮನ್ನು ಸಾಯಿಸಿಬಿಡ್ತೇನೆ. ಲೇ ಸೊಕ್ಕಿನ ಕುಂಡಿ ಜಮದಗ್ನಿ, ಸುಮ್ಮನೆ ಮಾತಿಗೆ ಮಾತು ಬೆಳೆಸಿದರೆ ಏನೂ ಪ್ರಯೋಜನವಿಲ್ಲ. ನಿನ್ನ ವರಲಕ್ಷ್ಮಿ ಹತ್ತಿ ಬೆಳೆ ಹರಿಗೆ ನಾಶ ಮಾಡಿರುವ ನಷ್ಟ ಕೊಡುತ್ತೀನಿ. ಅದು ಸಾಲದಿದ್ದರೆ ಊರ ಮುಂದಿರುವ ನನ್ನ 2 ಎಸ್ಟೇಟನ್ನು ನಿನ್ನ ಹೆಸರಿಗೆ ಬರುತ್ತೇನೆ. ಆದರೆ ನಿನ್ನ ಮುದ್ದಿನ ಅತ್ತಿಗೆ ಶಬರಿ ಒಂದೇ ಒಂದು ದಿನ ನನಗೆ ಸೂಳೆಯಾಗಿ ಸುಖ ಕೊಡಬೇಕು. ಲೇ ಜಮದಗ್ನಿ, ನಮ್ಮ ಮಾವ ಹೇಳಿದ ಮಾತಿಗೆ ನೀನೇನಾದರೂ ಒಪ್ಪಿದ್ದಾದ್ರ ಕೋಟ್ಯಾಧಿಪತಿಯಾಗಿ ಬಾಳುವೆ ಈ ಸಮಾಜದಲ್ಲಿ. ಇರದಿದ್ದರೆ ಭಿಕ್ಷಾಧಿಪತಿಯಾಗಿ ಬಾಳುವೆ ಈ ಕಲಿಯುಗದಲ್ಲಿ. ಆಯ್ತು ಗೌಡ, ನಿನ್ನ ಮಾತಿಗೆ ನಾನು ಒಪ್ಪಿಕೊಳ್ಳುತ್ತೇನೆ. ಆದರೆ ನಿನ್ನ ಮಾತಿಗೆ ನನ್ನದೊಂದು ಪ್ರಶ್ನೆ. ಅದೇನಂತ ಸಂಕೋಚವಿಲ್ಲದೆ ಹೇಳು. ನೋಡು ಗೌಡ, ನನ್ನ ಹತ್ತಿ ಬೆಳೆ ನಾಶ ಮಾಡಿದಕ್ಕೆ ನೀನು ನನಗೆ ನಷ್ಟ ಕೊಡಬೇಡ. ಇನ್ನು ಊರು ಮುಂದಿರುವ ನಿನ್ನ ಎಸ್ಟೇಟ್ ಅನ್ನು ನನ್ನ ಹೆಸರಿಗೆ ಬರೆದು ಕೊಡಬೇಡ. ನನ್ನ ಅತ್ತಿಗೆ ಶಬರಿ ನಿನಗೆ ಸೂಳೆಯಾಗಿ ಇದ್ದು ಬಿಡಲಿ. ಆದರೆ ಚಂದುಳ ಚೆಲಿವಿಯಾದ ಈ ನಿನ್ನ ತಂಗಿ ನನಗೆ ಸೂಳೆಯಾಗಿ ಇದ್ದು ಬಿಡಲಿ. ಲೇ ಬಡ ಭಿಕಾರಿ ನನ್ನ ಮಗನೇ ಜಮದಗ್ನಿ, ತುತ್ತು ಕೂಳಿಗೆ ಗತಿ ಇಲ್ಲದ ನೀನು ಸುಬೇದಾರ್ ಮನೆತನದಲ್ಲಿ ಹುಟ್ಟಿದ ನನ್ನ ತಂಗಿಯ ಆಸೆ ಮಾಡುವೇನೋ ಬಂಡ ಬಟ್ಟಿ ನನ್ನ ಮಗನೇ. ನನ್ನ ಹತ್ತು ಕನ್ನಡ ಮಗನೇ, ಬಡತನದ ಹೆಣ್ಣು ಮಕ್ಕಳೆಂದ್ರೆ ಬಿಟ್ಟಿ ಬಿದ್ದಿರ್ತ ಅಂತ ತಿಳಿದುಕೊಂಡ್ರೆ ನೋ ನಾಲಾಯಕ. ಲೇ ಗೌಡ, ಮರ್ಯಾದೆಯಿಂದ ಹೇಳ್ತಾ ಇದ್ದೀನಿ, ಈ ವಿಷಯವನ್ನು ಇಲ್ಲಿಗೆ ಕೈ ಬಿಟ್ಟು ನನ್ನ ಹತ್ತು ಬೆಳೆ ನಾಶ ಮಾಡಿದಕ್ಕೆ ನಷ್ಟ ಕೊಟ್ಟರೆ ಸರಿ, ಇಲ್ಲ ಹೋದ್ರೆ ನಿಮ್ಮನ್ನು ಕುತ್ತಿಗಿಚ್ಚಿ ಕೊಂದು ಬಿಡುತ್ತೇನೆ ಮಕ್ಕಳು. ಲೋ ಜಮದಗ್ನಿ, ಎಂತ ಸೊಕ್ಕಿನ ಮಾತುಗಳನ್ನಾಡುವೆ. ಅಣ್ಣ
ಇಲ್ಲಿಯ ಬಂದುಕೊಂಡು ಸೀಳುತ್ತೇನೆ ಇವನ ಶರೀರವನ್ನು. ಏ ಹೊಲಸು ಹೆಣ್ಣೆ, ಒಂದು ಹೆಣ್ಣಾಗಿ ಹೆಣ್ಣಿನ ಅರ್ಥ ತಿಳಿದುಕೊಳ್ಳದೆ ನೀನೊಂದು ಅವಿವೇಕಿ. ನೀನು ಹೆಣ್ಣಲಕ್ಕನೇ ಹೆಮ್ಮಾರಿ. ಲೇ ಬಡ ಭಿಕಾರಿ ನನ್ನ ಮಗನೇ ಜಮದಗ್ನಿ, ಸುಬೇದಾರ್ ಮನೆತನದಲ್ಲಿ ಹುಟ್ಟಿದ ಅಣ್ಣ ತಂಗಿರಾದ ನಮ್ಮಿಬ್ಬರನ್ನು ಕೆಣಕಿ ಸಾವಿಗೀಡಾಗಿ ನಿಂತ ಸಿಕಂಡಿ ಇದೇ ನನ್ನ 7 ಬಾರಿನ ಬಂದೂಕಿನ ಬಾಯಿಗೆ ನಿನ್ನನ್ನು ಆಹುತಿ ಮಾಡಿ ನಿನ್ನ ರುಂಡ ಕತ್ತರಿಸಿ ಬೆಟ್ಟದ ತುತ್ತ ತುದಿಯಲ್ಲಿರುವ ಆ ಕಾಡ ಸಿದ್ಧರಿಸುವ ದೇವಸ್ಥಾನದ ಬಾಗಿಲಿಗೆ ನೀನು ನೇತು ಹಾಕದಿದ್ದರೆ ನನ್ನ ಹೆಸರು ಸುಬೇದಾರ್ ಮನೆತನದಲ್ಲಿ ಹುಟ್ಟಿದ ದೇಸಾಯಿ ಗೌಡನ ಅಲಲೇ ಮಗನ, ದೇಸಾಯಿ ಗೌಡನೇ ಅಲ್ಲ. ನಿಮ್ಮಂತ ಬಂಡ ಶ್ರೀಮಂತರು ಹೆದರುವ ಗಂಡಲ್ಲ ಈ ಜಮದಗ್ನಿ. ಹೇ ಗೌಡ, ನೆಟ್ಟಗಾಗಿ ಮಾತನಾಡು, ಇಲ್ಲ ಹೋದ್ರೆ ನಿನ್ನ ನೆತ್ತಿ ಮೇಲೆ ನೆತ್ತರ ಕೊಡಬೇಕಾದಿತ್ತು. ಮಾಂಗಲ್ಯ ಉಳಿಸಿದ ಮೈದುನ. ಲೇ ಜಮದಗ್ನಿ, ಹುಬ್ಬಳ್ಳಿಯ ಹುಂಬ ಕೆರಳಿದ ವೀರಕೇಸರಿ ನೀನಾಗಿ ನೀನು ನಮ್ಮೊಂದಿಗೆ ವೈರತ್ವ ಸಾಧಿಸಲು ಸಿದ್ಧನಾಗಿ ನಿಂತರೆ ನೆಲ ಕಾಣದ ಇಲಿಯಾಗಿ ಸತ್ತು ಸುಡುಗಾಡು ಸೇರುವೆ ಈ ಜೋಡು ಹುಲಿಗಳ ಜೋಡು ಗುಂಡಿಗೆಯ ಈ ಪಾಟೀಲನ ಕೈಯಲ್ಲಿ. ಅಂದಾಗ ಈ ನಿನ್ನ ಹತ್ತಿ ಬೆಳೆ ಹರಿಗಿದ ನಷ್ಟ ಕೊಡಲು ನಾವೇನು ಕೈಲಾಗದ ಶಂಡರೆಲ್ಲ. ನೀನು ಏನ್ ಮಾಡ್ತೀವ ಮಾಡ್ಕೋ, ನಾನು ನೋಡೇ ಬಿಡ್ತೀನಿ. ಲೇ ಜಮದಗ್ನಿ, ಹುಲಿ ಬೆಕ್ಕಿನಂತ ಸೋದರ ಮಾವ ಅಳಿಯಂದರಾಗಿ ಈ ಜಗದಲ್ಲಿ ಜಯಬೇರಿ ಬಾರಿಸಲು ಸಿದ್ಧನಾಗಿ ನಿಂತ ಈ ಸೂರ ಸರ್ದಾರರಿಗೆ ಸವಾಲು ಹಾಕಿದ ನಿನ್ನಂತ ಕುಂಡಿಗಳಿಗೆ ಬಗ್ಗುವ ಬದುಕು ನಮ್ಮದಲ್ಲ. ಸೋಮ್ಮನೆ ಕೈಲಾಗದ ಹೇಡಿಯಂತೆ ಇಲ್ಲಿಂದ ಹೋಗಿ ಬಿಡು. ಇದು ನಿನಗೆ ಫಸ್ಟ್ ಅಂಡ್ ಲಾಸ್ಟ್ ವಾರ್ನಿಂಗ್. ಲೇ ನನಗೆ ಗೆಟ್ಟೌಟ್ ಎಂದು ಹೇಳುವ ಹೊಲಸು ಹೆಣ್ಣೆ, ಜಾಣನಿಗೆ ಮಾತಿನ ಪೆಟ್ಟು ಕತ್ತಿಗೆ ಲತ್ತೆ ಪೆಟ್ಟು ಎಂಬಂತೆ ಕೊಪ್ಪಿ ನಿಂತ ನಿಮ್ಮಂತ ಕೋಣಗಳಿಗೆ ಲತ್ತೆ ಪೆಟ್ಟವೇ ಸರಿ. ಲೇ ಮಗನೇ ದೇಸಾಯಿ ಗೌಡ ಪಾಟೀಲ, ನನ್ನ ಹತ್ತಿ ಬೆಳೆ ನಾಶ ಮಾಡಿದ ಸೇಡಿನ ಪ್ರತಿಕಾರವಾಗಿ ನಿಮ್ಮ ಹೊಲದಲ್ಲಿರುವ ಎಸ್ಟೇಟ್ ಅನ್ನು ಈ ನಿನ್ನ ಮುದ್ದಿನ ತಂಗಿ ರೇಣುಕಾಳಿಗೆ ಹೆಸರಿಗೆ ಬರೆದು ಕೊಟ್ಟಿರುವ ಕೋಟ್ಯಾಂತರ ಬೆಲೆ ಎಸ್ಟೇಟ್ ಅನ್ನು ನಾಳಿನ ಜೆಸಿಪಿ ಹಚ್ಚಿ ಸಮೇತ ನೆಲ ಸಮ ಮಾಡಿಬಿಡುತ್ತೇನೆ. ನಿಮ್ಮಲ್ಲಿ ಯಾವನಿಗೂ ಗಂಡ ಬೇಡಿದ್ದರೆ ಬಂದು ತಡೆಯಿರಿ ಈ ಸಿಂಹದ ಮರಿಯನ್ನು. ಬರ್ತೀನಿ ಗೌಡ, ನೆನಪಿರಲಿ. ಶ್ರೀರಾಮ್ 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 ಲೇ ಜಮದಗ್ನಿ, ಶ್ರೀರಾಮ್ ನಿಂತ್ಕೋಲೇ ಮಗನ, ನಿಂತ್ಕೋ. ಒಂದೇ ಒಂದು ಹೆಜ್ಜೆ ಮುಂದಿಟ್ಟಿದ್ದಾದರೆ ನಿನ್ನನ್ನು ಗುಂಡು ಹಾಕಿ ಸಾಯಿಸಿ ಬಿಡ್ತೇನೆ ಮಗನ. ಏ ಗೌಡ, ನನ್ನನ್ನು ಸಾಯಿಸಲು ನಿನಗೂ ಸಾಧ್ಯವಿಲ್ಲ, ಓ ನಿಮ್ಮಪ್ಪನಿಗೂ ಸಾಧ್ಯವಿಲ್ಲ. ನಾಳೆ ನಿನ್ನ ಹೊಲದಲ್ಲಿ ತಿಳಿಯಲಿ ನಿನ್ನ ಶೂರ್ಯತನ. ಬರ್ತೀನಿ ಗೌಡ, ಬರ್ತೀನಿ. ಹೋಗೋಕ್ಕೂ ಮುನ್ನ ಒಂದೇ ಒಂದು ಮಾತು ಹೇಳ್ತಿದ್ದೀನಿ, ಚೆನ್ನಾಗಿ ನೆನಪಿಟ್ಟುಕೋ. ಉತ್ತರ ಕರ್ನಾಟಕದ ಪವಿತ್ರ ಭರತ ಭೂಮಿಯಾದ
ವಿಜಯಪುರದ ಜಿಲ್ಲೆದಾಗ ಜನಿಸಿ ಆಧ್ಯಾತ್ಮದ ಅಧ್ಯಯನ ಮಾಡಿದ. ಜ್ಞಾನ ಯೋಗಾಶ್ರಮದ ಸಿದ್ದೇಶ್ವರ ಮಹಾಸ್ವಾಮಿಗೆ ಜ್ಞಾನ ಯೋಗಿ ಅಂತಾರ. ಹಸಿದ ಬಂದ ಬಡ ಮಕ್ಕಳಿಗೆ ಉಚಿತ ಊಟ ಉಚಿತ ಶಿಕ್ಷಣವನ್ನು ನೀಡಿ ನಾಡಿನ ಬಡವರ ಭಾಗ್ಯ ನಿಧಿಯಾದ ತುಮಕೂರಿನ ಸಿದ್ಧಗಂಗಾ ಮಠದ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳಿಗೆ ದಾಸಗ ಯೋಗಿ ಅಂತಾರ. ಅಂಧರಾದರೂ ಕೂಡ ಅಂತರಾಳದ ಕಣ್ಣು ನೋಡಿ ನಾಡಿನ ಅಂಧಕಾರವ ಕಳೆಯಲು ಸಪ್ತ ಸ್ವರಗಳಲ್ಲಿ ಸಾವಿರ ರಾಗಗಳನ್ನು ರಚಿಸಿ ಆ ರಾಗಕ್ಕ ಸಾಹಿತ್ಯಗೂ ಸಂಗೀತದ ಚೈತನ್ಯ ತುಂಬಿದ ಗದಗಿನ ಪಂಡಿತ ಪಂಚಾಕ್ಷರಿ ಪುಟ್ಟರಾಜ ಗವಾಯಿಗಳಿಗೆ ಗಾನಯೋಗಿ ಅಂತಾರ. ಹೋದ್ರ ಪ್ರತಿದಿನ ಬೆವರಿಯನ್ನು ಭೂಮಿ ತಾಯಿಗೆ ಸುರಿಸಿ ಆ ಭೂಮಿಯಿಂದ ಬರುವ ಪ್ರತಿಯೊಂದು ಕಾಳನ್ನು ರಾಷ್ಟ್ರಕ್ಕೆ ಅರ್ಪಿಸುವ ಈ ರೈತಗ ರಾಷ್ಟ್ರದ ನೇಗಿಲ ಯೋಗಿ ಅಂತಾರ. ಲೇ ಈ ಅಣ್ಣ ಕೊಡು ಅನ್ನದಾತನ ಎದುರಾಕೊಳ್ಳಕ್ ಹೋಗ್ಬೇಡ್ಲೇ ಲುಚ್ಚ ನನ್ನ ಮಗನೇ. ಎದುರಾಕೊಂಡ್ರ ಸುಟ್ಟು ಬೂದಿಯಾಗಿ ಹೋಗ್ತ ಲೇ ರೇಣಕ ಹಳ್ಳಿ ರಂಬೆ ಬೆಳಗೊಂಬೆ ಬರ್ತೀನಿ ಚಿನ್ನ ಗುಡ್ ಬೈ. Get low when the whistle go. ಅಣ್ಣ ಏನಿದು ನಿನ್ನ ಹೇಳಿದನು? ಅವನು ನಿನ್ನ ಕಣ್ಣೆದುರಿಗೆನೆ ಈ ನಿನ್ನ ತಂಗಿಗೆ ಏನು ಬೇಕಾದನ್ನಂದ್ರು ಸುಮ್ಮನೆ ಇದ್ದಿದ್ದು ನಿಮ್ಮ ಹೇಳಿದನವನ್ನ. ಯಪ್ಪ ಗೌಡ್ರ, ಆ ಮಗನ ಒಂದೇ ಏಟಿ ಮುಗಿಸಿದ್ರೆ ಹಾಕಿದ್ರಿ, ಅವ್ನು ಯಾಕೆ ಬಿಟ್ಟು ನಂಗೆ ಒಂದು ತಿಳಿಯಲಿಲ್ಲ ನೋಡ್ರಿ, ನಂಗೆ ಒಂದು ತಿಳಿಯಲಿಲ್ಲ. ಬಬಲಾದಿ ಒಂದೇ ಏಟಿಗೆ ಅವನ ಕತಿ ಮುಗಿಸಿದರೆ ನಾನು ಹೆಣೆಯುತ್ತಿರುವ ಈ ಕ್ರಾಂತಿಕಾರಿ ರೌದ್ರಮಯ ನಾಟಕ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ಆ ನನ್ನ ಮಗ ಜಮದಗ್ನಿಯನ್ನು ಹಂತ ಹಂತವಾಗಿ ಕಂತ್ರಿ ನಾಯಿ ತರ ಬಡಿದುಕೊಳ್ಳುವುದೇ ಈ ದೇಸಾಯಿ ಗೌಡನ ಚಾಣಾಕ್ಷತನ. ಬಬಲಾದಿ, ಆ ಜಮದಗ್ನಿಯನ್ನು ಚಟ್ಟ ಕಟ್ಟಿ ಸುಡುಗಾಡ ಸೇಳಲು ನೀನೇ ಹಾಕು ಇದಕ್ಕೊಂದು ಪ್ಲಾನ್. ನೋಡ್ರಿ ಪಾಟೀಲ್ರ, ನಾ ಇರೋದ ಪ್ಲ್ಯಾನ್ ಮಾಡಿ ಅವ್ರ ಮನೆ ಮುರಿದ ಮಸೂದಿ ಮಾಡಾಕ ಆ ಮಗನ ಜೋಡ್ ಸೈಕ್ ಸಿಕ್ಕಬಾರ್ದ್ರಿ, ಜೋಡ್ ಸೈಕ್ ಸಿಕ್ಕಬಾರ್ದು ಆ ಟೈಪ್ ಮಾಡ್ತಾರೆ. ನೀವೇನು ಚಿಂತೆ ಮಾಡಬೇಡ್ರಿ.